ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇದುವರೆಗೆ ನಮ್ಮ ಹಳೆ ವಿಡಿಯೋಗಳಲ್ಲಿ ನೀವು ಅಡುಗೆ ಮಾಡೋದು ನೋಡಿರ್ತೀರಾ. ಇವತ್ತು ಒಂದು ಹೊಸ ವಿಚಾರ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಮ್ಮ ಹಳ್ಳಿ ಕಡೆ ಮತ್ತು ಕಾಡುಗಳ ಸೈಡಲ್ಲಿ ಸಿಗ್ತಕ್ಕಂಥ ಪದಾರ್ಥನ ನಿಮ್ಗೆ ತೋರಿಸ್ಕೊಡ್ತೀನಿ. ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡಿ ತೋರಿಸ್ತೀನಿ. ಬನ್ನಿ ನೋಡಿ, ನಾವು ನಿಮಗೆ ತೋರಿಸ್ಬೇಕು ಅಂತ ಹೇಳಿದ್ವಲ್ಲ. ನೋಡಿ, ಮರ ಇದೇನೆ, ನಿಮಗೆ ಕಾಣ್ತಾ ಇರ್ಬೋದು. ನೋಡಿ, ಕಾಣಿಸ್ತಾ ಇದೆ. ಇದು ಬ್ಯಾಲದಕಾಯಿ ಮರ ಅಂತ ಕರೀತಾರೆ. ನೀವು ಎಲ್ಲ ಕಡೆ ನೋಡಿರ್ತೀರ, ಕಾಯಿ ನೋಡಿರ್ತೀರ ಮತ್ತು ಹಣ್ಣು ನೋಡಿರ್ತೀರ. ನೀವು ಮರ ನೋಡೋಕ್ಕೆ ಚಾನ್ಸ್ ಕಮ್ಮಿ ಇರುತ್ತೆ. ನೋಡಿ, ನಿಮಗೆ ಮೇಲೆ ಕಾಣ್ತಾ ಇದೆ ನೋಡಿ, ಬೆಳ್ಳ ಕಾಣ್ತಾ ಇದೆ ನೋಡಿ, ರೌಂಡಕ್ಕೆ ಇದೆ ಕಾಯಿ. ಇದು ಮುಳ್ಳಾಗಿರುತ್ತೆ ಮರ. ನಾವು ಮರ ಹತ್ತಕ್ಕಾಗಲ್ಲ ಇದನ್ನ. ನಾವು ಈ ಕಾಯಿನ ಏನಾದರೂ ಕೀಳಬೇಕು ಅಂದರೆ ಕೊಕ್ಕಿ ಹಾಕಿನೇ ಕೀಳಬೇಕು. ಅದಕ್ಕೆ ನಾವು ನೋಡಿ ಕೊಕ್ಕಿ ತಂದಿದ್ದೀವಿ. ಈ ಕೊಕ್ಕಿ ಮುಖಾಂತರ ನಾವು ಅದನ್ನ ಕಿತ್ಕೊಳ್ಳೋಣ. ಅದು ಕಿತ್ಕೊಂಡು ನಾನು ನಿಮ್ಗೆ ಯಾವ ರೀತಿ ಅಂತ ತೋರಿಸ್ತೀನಿ. ಬನ್ನಿ ಕೀಳೋಣ. ನೋಡಿ, ಇದೇ ಕೊಕ್ಕಿ. ನೀವು ಕೊಕ್ಕಿನ ಸ್ವಲ್ಪ ಜನ ನೋಡಿರ್ತೀರ. ಇದರಲ್ಲಿ ನೋಡಿ, ಆಡು ಮೇಯಿಸ್ತಾರೆ, ಕುರಿ ಮೇಯಿಸ್ತಾರಲ್ಲ, ಅವರೆಲ್ಲ ಮೇವು ತುಂಬ ಹೈಟಲ್ಲಿರುತ್ತೆ. ಆಗ ಈ ಕೊಕ್ಕಿನ ಉಪಯೋಗ ಮಾಡಿಕೊಂಡು ಅವರು ಅದನ್ನು ಬಗ್ಗಿಸ್ಕೊಂಡು ಆಡಿಗೆ ತಿನ್ನಿಸ್ತಾರೆ. ಮತ್ತು ಇದೇನಾದರೂ ಹೈಟ್ ಇರುವಾಗ ನಾವು ಇದನ್ನು ಉಪಯೋಗ ಮಾಡ್ಕೊಂಡು ಕಿತ್ಕೊಬೋದು. ನೋಡಿ, ನಾವು ಇದರಲ್ಲಿ ಇವಾಗ ಕೀಳೋದು ಹೈಟ್ ಇದೆಯಲ್ಲ, ಇದು ಮರ ಹತ್ತಕ್ಕಾಗಲ್ಲ. ಮುಳ್ಳಿದೆ ಅಂತ ಹೇಳಿದ್ನಲ್ಲ, ಮುಳ್ಳಿರುತ್ತೆ ಫುಲ್ಲು, ನಾವು ಹತ್ತಕ್ಕಾಗಲ್ಲ. ಆದ್ದರಿಂದ ನಾವು ಕೊಕ್ಕಿಗೆ ಉಪಯೋಗ ಮಾಡಿಕೊಂಡು ಕೀಳೋಣ. ಒಂದು ಕೀಳ್ತಾ ಇದ್ದೀನಿ. ಗಟ್ಟಿ, ತುಂಬ ಗಟ್ಟಿ ಇರುತ್ತೆ. ಕರೆಕ್ಟಾಗಿ ಕೈಗೆ ಬಂತು ನೋಡಿ. ಇದು ಬೆಳೆದ ಕಾಯಿ. ಇನ್ನೂ ನಮಗೆ ಸ್ವಲ್ಪ ಕಾಯಿಗಳು ಬೇಕು, ನಾವು ಕಿತ್ಕೊಳ್ಳೋಣ. ನೀವು ಸಿಟಿಲೇ ನೋಡಿರ್ತೀರ, ಅದ್ರ ಕಾಯಿ ನೋಡಿರಲ್ಲ ಮತ್ತು ಮರನೂ ನೋಡಿರಲ್ಲ. ಮರ ಇದು ಜಾಸ್ತಿ ಹಣ್ಣು ನೋಡಿರ್ತಾರೆ. ಹಣ್ಣು ಮಾಮೂಲಿ ಸಿಟಿಲಿ ಮಾರ್ತಾ ಇರ್ತಾರಲ್ಲ, ಮಾರ್ಕೆಟಲ್ಲಿ ಸಿಗುತ್ತೆ. ತುಂಬ ಹೈಟಲ್ಲಿದೆ. ಅಂಬರೀಷ್, ಆ ಕೊಕ್ಕಿ ಎತ್ಕೋ, ಕಟ್ಕೊಳ್ಳೋಣ. ಆಗ್ತಾಯಿಲ್ಲ, ಜಾಸ್ತಿ ಹೈಟಲ್ಲಿ ಐತೆ. ಎಲ್ಲ ಕೆಳಗಡೆ ಇರೋದೆಲ್ಲ ಪೀಚು. ಇದು ಹೈಟ್ ಸಾಲ್ತಾ ಇಲ್ಲ. ನಾವು ಆಲ್ರೆಡಿ ಇನ್ನೊಂದು ಬಿದಿರು ತಂದಿದ್ದೀವಿ. ನಾವು ಇದಕ್ಕೆ ಕಟ್ಕೊಳ್ಳೋಣ. ಅದಕ್ಕೋಸ್ಕರನೇ ತಂದು. ಹೈಟ್ ಸಾಕಾಗಲ್ಲ ಅನಿಸ್ತಿತ್ತು ನಮಗೆ. ಚೂರು ಕಟ್ಕೊಂಡು ನಾವು ಕಟ್ಟಿ ರೆಡಿಯಾಗಿದೆ. ನಾವು ಕೀಳೋಣ ಬನ್ನಿ. ಮೇಲಿರೋದು ಕೀಳೋಣ. ದೊಡ್ಡದು ಎತ್ಕೊಂಬ್ರಿ ಸದ. ನೋಡಿ, ಇದೇ ತುಂಬ ದೊಡ್ಡದು ನಾವು ಕಿತ್ತಿರೋದ್ರಲ್ಲೇ. ನಾವು ಕಾಯಿ ಹಾಕಿಳ್ತದ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾವು ಇದನ್ನು ಯಾವ ರೀತಿ ಉಪಯೋಗಿಸ್ತೀವಿ ಅನ್ನೋದನ್ನು. ಇದನ್ನು ಸಹ ನಾವು ತಿನ್ನೋದಕ್ಕೆ ಬಳಸ್ತೀವಿ. ಆದರೆ ನಾವು ಇದಕ್ಕೆ ಒಂದು ಉಪಾಯ ಮಾಡಿ ಆಮೇಲೆ ತಿಂತೀವಿ. ಅದರಿಂದ ಅದನ್ನು ನಾವು ನಿಮಗೆ ವೀಡಿಯೋ ಮಾಡಿ ಹಾಕೋಣ ಅಂತ ಅನಿಸ್ತು. ಅದರಿಂದ ನಾವು ಇದನ್ನ ಈ ಥರ ಮಾಡ್ತಾಯಿದ್ದೀವಿ. ಈ ಮರ ನಿಮಗೆ ಮೊದಲೇ ಹೇಳ್ದಂಗೆ ಇದು ಫುಲ್ಲು ರೆಂಬೆಗಳೆಲ್ಲ ನಿಮಗೆ ಮುಳ್ಳಾಗೇ ಇರುತ್ತೆ. ಇದನ್ನು ನಾವು ಹತ್ತೆಲ್ಲ ಕೀಳೋಕ್ಕಾಗಲ್ಲ. ಅದರಿಂದ ನಾವು ಈ ಥರ ಕೊಕ್ಕಿ ಬಳಸ್ಕೊಂಡು ಕೀಳಬೇಕಾಗುತ್ತೆ. ಅಥವಾ ಹಣ್ಣಾದಾಗ ಇದು ಅದೇ ತಾನಾಗಿ ಉದುರೋಗುತ್ತೆ. ಇವಾಗ ನಮಗೆ ಕಾಯೇ ಬೇಕಾಗಿರೋದ್ರಿಂದ ನಾವು ಈ ಕಾಲದಲ್ಲಿ ಅದು ಹಣ್ಣು ಆಗೋದಿಲ್ಲ. ಆದ್ದರಿಂದ ನಾವು ಕಾಯಿ ಹಾಗೆ ಕಿತ್ಕೋತಾ ಇದ್ದೀವಿ. ನೋಡಿ, ಮುಳ್ಳು ಈ ಥರ ಇರುತ್ತೆ. ಇದು ರಂಬೆ ದೊಡ್ಡದಾಗಿದ್ದಂಗೆ ನಿಮಗೆ ಮುಳ್ಳು ದೊಡ್ಡದಾಗಿರುತ್ತೆ. ಇದು ಚಿಕ್ಕದಾಗಿರೋದು ಚಿಕ್ಕ ಮುಳ್ಳಾಗಿದೆ. ನಮಗೆ ಇವತ್ತಿಗೆ ಇಷ್ಟು ಸಾಕು. ಬನ್ನಿ, ಮತ್ತೆ ನಾವು ಇದನ್ನು ಏನು ಮಾಡ್ತೀವಿ, ಹೇಗೆ ಮಾಡ್ತೀವಿ ಅಂತ ನೋಡೋಣ. ಬೇಕಷ್ಟು ಕಿತ್ಕೊಂಡಿದ್ದೀವಿ. ನಾವು ಇದನ್ನು ಈಗ ಹೊಡ್ಕೊಳ್ಳೋಣ. ಇದ್ರ ಮೇಲೆ ಕಾಣ್ತಾ ಇದೆಯಲ್ಲ ಚಿಪ್ಪೆ, ನೋಡಿ, ನಿಮಗೆ ಈ ಮೇಲೆ ಕಾಣ್ತಾ ಇದೆಯಲ್ಲ ವೈಟ್ ಕಲರ್ ಚಿಪ್ಪೆ, ನಾವು ಇದನ್ನ ಬಿಸಾಕಬೇಕು. ನಮಗೆ ಇದು ಬೆಳೆದಿರೋದು ನೀವು ನೋಡಿರ್ತೀರ. ನಾವು ಬನ್ನಿ, ಇವಾಗ ನಾವು ಎತ್ಕೊಳ್ಳೋಣ.
ನೋಡಿ ಇದು ಕಾಯಿ ಇದ್ದರೆ ಈ ಥರ ಇರುತ್ತೆ. ಹಣ್ಣು ಇನ್ನೂ ಚೆನ್ನಾಗಿರುತ್ತೆ ನೋಡೋಕ್ಕೆ. ಒಂಥರ ಕಲರ್ ಅದು ಕಾಫಿ ಕಲರ್ ಥರ ಬಂದಿದೆ ಹಣ್ಣಾದರೆ, ಆ ಥರ ಕಲರ್ ಬರುತ್ತೆ. ಈಗ ವೈಟ್ ಇದೆಯಲ್ಲ, ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದು ಹಣ್ಣಾದರೆ ಸ್ವೀಟ್ ಇರುತ್ತೆ ತುಂಬ ತಿನ್ನೋಕ್ಕೆ. ಈಗ ಇದು ತಿಂದರೆ ಒಂಥರ ಹುಳಿ ಮತ್ತು ತೊಗರು, ಒಂಥರ ಗಂಟ್ಲಿಗೆ ಒಂಥರ ಟಕ್ಕನ್ನು ನೀರು ಕುಡಿಬೇಕು. ತೊಗರಾಗಿರುತ್ತೆ, ಟಕ್ಕನ್ನು ನೀರು ಕುಡಿಬೇಕು ಅನಿಸ್ಬಿಡ್ತದೆ ತಿಂದರೆ. ನಾವು ಇದನ್ನ ಎತ್ಕೊಳ್ಳೋಣ ಬನ್ನಿ. ಖಾರದ ಪುಡಿ ಹಾಕೊಂಡು ತಿನ್ಬೋದು ನಾವು ಇದನ್ನು. ಹಾಗೆ ತಿನ್ಬೋದು. ನಾವೀಗ ತಗೊಳ್ಳೋಣ. ನೋಡಿ ಈ ಥರ ಬರುತ್ತೆ ನಮಗೆ. ಇದನ್ನ ಹೀಗೆ ತಿನ್ಬೋದು, ಆದರೆ ತುಂಬ ಹುಳಿ ಇರುತ್ತೆ. ಎಲ್ಲ ಈ ಥರನೇ ಎತ್ಕೊಳ್ಳೋಣ. ಇದನ್ನು ಇವಾಗಲೇ ತಿನ್ಬೋದು. ಇದು ಯಾಕಂದರೆ ಚಿಪ್ಪೆಗೆ ಅಂಟ್ಕೊಂಡಿರುತ್ತಲ್ಲ, ಇವಾಗಲೇ ತಿನ್ಬೋದು. ಇದು ಟೇಸ್ಟ್ ಇದು ಹುಳಿ ಇರಲ್ಲ. ಇದು ಹುಳಿ ಇರಲ್ಲ, ಇದು ಸ್ವೀಟಾಗಿರುತ್ತೆ. ಬಟ್ ಇದು ತುಂಬ ಹುಳಿ ಇರುತ್ತೆ. ಎಲ್ಲ ಇದೇ ರೀತಿ ತಗೊಳ್ಳೋಣ. ಹೇಗಿದೆ ನೋಡಿ ಚಿಪ್ಪೆ, ನೋಡಿ ಎಷ್ಟು ಚಿಪ್ಪೆ ನಾವು ಸುಳ್ಕೊಂಡಿರ್ತಕ್ಕಂಥ ಚಿಪ್ಪೆಗಳು ಇವೆಲ್ಲ. ನಾವು 2 ಮಾತ್ರ ಉಳಿಸ್ಕೊಂಡಿದ್ದೀವಿ. ಮತ್ತು ನೋಡಿ ಇದು ನಿಮಗೆ ಕಾಣ್ತಾ ಇರ್ಬೋದು. ನೋಡಿ ಈ ಚಿಪ್ಪೆಲೆಲ್ಲ ಫುಲ್ಲು ಎಷ್ಟು ಕ್ಲೀನಾಗಿ ಎತ್ತಿದ್ದೀವಿ. ನೋಡಿ ಇಷ್ಟಾಗಿದೆ ನಮಗೆ. ನೋಡಿ ನಿಮ್ಗೆ ಕಾಣ್ಬೋದು. ಇದನ್ನು ನಾವು ಏನು ಮಾಡ್ತೀವಿ ಅಂತ ನಾವು ನಿಮಗೆ ಮುಂದೆ ತೋರಿಸ್ತೀವಿ. ಬನ್ನಿ ಹೋಗೋಣ. ನೋಡಿ ಚೆನ್ನಾಗಿ ಕಾಣ್ತಿದೆ. ನೋಡಿ ಇಲ್ಲಿ ಚೆನ್ನಾಗಿ ಕಾಣ್ತಿದೆ. ನೋಡಿ ಇದು ಅವರೆಕಾಯಿ ಗಿಡ. ನೋಡಿ ಇದು ಅರಳುಕಾಯಿ ಅಂತ ಕರೀತಾರಲ್ಲ, ಹರಳೆಣ್ಣೆ ಅಂತ, ಅದ್ರದ್ದು ಗಿಡ ಇದು. ಹೊಲ ಫುಲ್ಲು ಸಾಲು ರೀತಿಲಿ ಹಾಕೊಂಡವ್ರೆ. ಸಾಲಿಗೆ ಅವರೆಕಾಯಿ ಮತ್ತು ಅರಳು ಹಾಕೊಂಡವ್ರೆ. ರಾಗಿ ಇನ್ನೇನು ಇನ್ನೊಂದು 2 ವಾರದಲ್ಲಿ ಇದನ್ನ ಕೊಯ್ಬೋದು. ಅದು ತೊಗರಿ ಗಿಡ ನೋಡಿ, ನೀವು ನೋಡ್ತಾ ಇದ್ದೀರಲ್ಲ ಈಗ ತೊಗರಿ ಗಿಡ ಇನ್ನೂ ಬೆಳಿಬೇಕು. ಅವರೆ ಗಿಡ, ತೊಗರಿ ಗಿಡ ಎಲ್ಲ ಇನ್ನೂ ಬೆಳಿಬೇಕು. ಮತ್ತು ಅರಳು ಗಿಡನೂ ಇನ್ನೂ ಬೆಳಿಬೇಕು ಚೆನ್ನಾಗಿ. ಇದು ಅಳಸಂದಿ ಗಿಡ. ನೋಡಿ ಇದು ಅಳಸಂದಿ ಗಿಡ. ಅಲ್ಲಿ ಹೋಗೋಕ್ಕಾಗಲ್ಲ. ನೋಡಿ ಇದು ತೋರಿಸ್ತೀವಿ. ನೋಡಿ ಇದು ಅಳಸಂದಿ ಗಿಡ. ನೀವು ನೋಡಿದ್ರಲ್ಲ, ನಾವು ಬೆಲದಕಾಯಿ ಕಟ್ ಮಾಡಿದ್ದು ಮತ್ತು ಕ್ಲೀನ್ ಮಾಡಿದ್ದೆಲ್ಲ ನೋಡಿದ್ದೀರಾ. ನಮ್ಗೆ ಅದಕ್ಕೆ ಇನ್ನೊಂದು ಪದಾರ್ಥ ಬೇಕು. ನಾವು ಅದನ್ನ ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ. ನಮ್ಗೆ ಬೇಕಾಗಿರೋದು ಮೆಣಸಿನ್ಕಾಯಿ. ನೋಡಿ ನಿಮ್ಗೆ ಕಾಣ್ತಿದೆ, ನೋಡಿ ಎಷ್ಟು ಚೆನ್ನಾಗಿದೆ ಮೆಣಸಿನ್ಕಾಯಿ. ಇದು ತುಂಬ ಖಾರ ಇದೆ ಅಂತೆ. ನಮ್ಗೆ ಬೇಕಾಗಿರೋದು ತುಂಬ ಖಾರ ಇರೋದು. ನಾವು ಇದನ್ನೇ ಕಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಬಂದಿದೆ ನೋಡಿ ಎಷ್ಟು ಚೆನ್ನಾಗಿ. ಈ ಗಿಡದಲ್ಲಿ ನೋಡಿ ಎಷ್ಟು ಕಾಣ್ತಾ ಇದೆ ಫಸಲು. ಸುತ್ತ ಮೆಣಸಿನ್ಕಾಯಿ ಇದೆ. ತೋರಿಸ್ತೀನಿ. ಹಣ್ಣಾದ್ಮೇಲೆ ನೋಡಿ ಹಿಂಗಿರುತ್ತೆ. ಕಾಯಿ ನೋಡಿ ಮೆಣಸಿನ್ಕಾಯಿ ಕಾಯಿ ಹಿಂಗಿರುತ್ತೆ. ಕಾಯಿಯಿಂದ ಹಣ್ಣಾಗ್ಬೇಕಾದಾಗ ಹಿಂಗಿರುತ್ತೆ, ಹಣ್ಣಾದಾಗ ಹಿಂಗಿರುತ್ತೆ. ನೋಡಿ 3 ಕಲರ್ ಮೆಣಸಿನ್ಕಾಯಿ ಸಿಕ್ಬಿಡುತ್ತೆ ನಮ್ಗೆ ಇಲ್ಲೇನೆ. ನೋಡಿ ನಮಗೆ ಇಷ್ಟು ಬೇಕಾಗಿತ್ತು, ನಮ್ಗೆ ಇಷ್ಟು ಸಾಕು. ಬನ್ನಿ ಹೋಗೋಣ. ನೋಡಿ ಸ್ನೇಹಿತರೆ, ನಾವು ಕ್ಲೀನ್ ಮಾಡ್ಕೊಂಡಿರೋದು ಇಲ್ಲಿ ಕಾಣ್ತಾ ಇದೆಯಲ್ಲ, ನಮಗೆ ಒರಳ್ಕಲ್ಲು ತೊಳ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ಒಣಕೆ ಇದೆ. ನಾವು ಇದನ್ನು ಒರಳಲ್ಲಿ ಹಾಕ್ಕೊಂಡು ಜಜ್ಕೋಬೇಕು. ನಾವು ಇದನ್ನ ಒರಳಲ್ಲಿ ಹಾಕ್ಕೊಂಡು ಜಜ್ಕೊಳ್ಳೋಣ ಬನ್ನಿ. ಮಾಡೋದು ತುಂಬ ಟೇಸ್ಟಾಗಿರುತ್ತೆ. ನೀವು ಹಾಗೆ ನೋಡಿ ನಾವು ಯಾವ ರೀತಿ ಮಾಡ್ತೀವಿ ಅಂತ ಪೂರ್ತಿ ನೋಡಿ ವಿಡಿಯೋನ. ದಯವಿಟ್ಟು ಯಾರು ವಿಡಿಯೋ ನೋಡ್ತಾ ಇದ್ದೀವಿ ಎಲ್ಲ ಪೂರ್ತಿ ನೋಡಿ. ಓಕೆ, ಈಗ ಸಾಕಷ್ಟು ರೆಡಿಯಾಗಿದೆ ನಮಗೆ. ನೋಡಿ ನಿಮಗೆ ಕಾಣ್ತಾ ಇರ್ಬೋದು ಹೆಂಗಾಗಿದೆ ನೋಡಿದ್ರಾ. ಈಗ ನಾವು ಇದನ್ನು ನೀರಲ್ಲಿ ಹಾಕೋಬೇಕು. ಯಾಕಂದರೆ ಇದರಲ್ಲಿ ಹುಳಿ ಅಂಶ ಇರುತ್ತಲ್ವ, ಈ ಹುಳಿ ಅಂಶನೆಲ್ಲ ನಾವು ತೆಗಿಬೇಕು. ನೀರಲ್ಲಿ ಹಾಕಿ 1-2 ಸಲ ಜಾಲಿಸ್ಕೋಬೇಕಿದು. ನಾವು ನೀರಲ್ಲಿ ಹಾಕ್ಕೊಳ್ಳೋಣ ಐತಿ. ಇವಾಗ ನಮ್ಗೆ ಹುಳಿನೂ ಸಹ, ಇದರಲ್ಲಿ ಇರ್ತಕ್ಕಂಥ ಹುಳಿನೂ ಕಮ್ಮಿ ಆಗುತ್ತೆ. ತಿನ್ನೋಕ್ಕೆ ನಮ್ಗೆ ಇನ್ನೂ ಸುಲಭ ಆಗುತ್ತೆ.
ಇನ್ನು ಉಳಿದಿರ್ತಕ್ಕಂಥದ್ದು ಇದೇ ರೀತಿ ನಾವು ಜಜ್ಕೊಳ್ಳೋಣ. ನಮ್ಮ ಅಂಬರೀಷು ಚೆಚ್ಚಿಗೆ ಹೊರಲ್ ಕಲ್ಲಲ್ಲಿ ಹೋಗ್ತಾ ಇಲ್ಲ. ಸೆಂಟ್ರಲ್ ಚೆಚ್ಚು ಅಂದರೆ ಹೊರಲ್ ಕಲ್ಲಿನೇ ತೆಚ್ತಾವನೆ. ಆಲ್ರೆಡಿ 2 ಸಲ ತೊಳೆದಿದ್ದೀವಿ. ಇವಾಗ ಇದನ್ನ ನಾವು ಈ ಬಟ್ಟೆ ಮೇಲೆ ಉಯ್ಕೊಳ್ಳೋಣ. ಅವಾಗ ನೀರೆಲ್ಲ ಕೆಳಗೆ ಹೋಗ್ಬಿಡುತ್ತೆ. ನಮಗೆ ಬೇಲದಕಾಯಿ ನಾವು ಆಡಿಸ್ಕೊಂಡಿದ್ದೀವಲ್ಲ, ಆ ಬೇಲದಕಾಯಿ ಮೇಲೆ ಉಳ್ಕೊಳುತ್ತಲ್ಲ. ನೋಡಿ ಚೆನ್ನಾಗಿ ಪುಡಿಯಾಗಿ ಹೆಂಗಾಗಿದೆ. ಇವಾಗ ಇದು ರೆಡಿ. ಇದಕ್ಕೆ ನಾವು ಇನ್ನೂ ಒಂದು 3-4 ಐಟಮ್ ಒರಳಲ್ಲಿ ರುಬ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ತೀವಿ. ಈಗ ಅದನ್ನು ನೋಡೋಣ ಬನ್ನಿ. ನೋಡಿ ಇದು ನಾವು ಇದನ್ನೆಲ್ಲ ಹಾಕ್ಕೊಂಡು ಒರಳಲ್ಲಿ ರುಬ್ಕೊಳ್ಳೋಣ. ನಾವು ಈಗ ಇದನ್ನ ಹಾಕ್ಕೊಳ್ಳೋಣ. ನೋಡಿ ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪು, ಉಪ್ಪು, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಹಾಕ್ತಾ ಇದ್ದೀವಿ. ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೋತೀವಿ. ಈಗ ನಾವು ಕುಟ್ಕೊಂಡಿರೋದನ್ನು ಈ ಖಾರದ ಜೊತೆಲಿ ಒರಳುಗಳಲ್ಲಿ ಹಾಕೊಂಡು ರುಬ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀವಿ. ರೆಡಿಯಾಗಿದೆ. ನಾವು ಇದನ್ನ ಎತ್ಕೊಂಡು ಒಂದು ಪ್ಲೇಟ್ಗೆ ಹಾಕೋಣ. ಎಲ್ಲ ರೆಡಿಯಾಗಿದೆ. ಈಗ ಇದನ್ನ ನಾವು ತಿಂದು ನೋಡಿ ಹೇಗಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಓಕೆ, ನೋಡಿದ್ರೆ ನಾವು ಯಾವ ರೀತಿ ಮಾಡ್ದೋ ಅಂತ. ನೀವು ಸಹ ಇದೇ ರೀತಿ ನಿಮ್ಗೆ ಸಿಕ್ಕಿದಲ್ಲಿ ಇದೇ ರೀತಿ ಟ್ರೈ ಮಾಡಿ ನೋಡಿ. ಇದು ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಇದು ನಮಗೆ ಕಾಡಲ್ಲೇ ಸಿಗುತ್ತೆ ಮತ್ತು ಇದು ನೆಗಡಿಗೆ ಒಳ್ಳೆಯದು ಮತ್ತು ಶುಗರ್ ಇರೋರಿಗೆ ಒಳ್ಳೆಯದಾಗುತ್ತೆ. ನಾವು ನಿಮಗೆ ಮೊದಲೇ ಹೇಳಿದ್ದೀವಲ್ಲ. ಮತ್ತು ಇದು ನೋಡಿ ನಮಗೆ ನ್ಯಾಚುರಲ್ಲಾಗಿ ಸಿಗೋದು ಈ ಕಾಡಲ್ಲಿ ಮತ್ತು ಈ ಹಳ್ಳಿಗಳಲ್ಲಿ ಜಾಸ್ತಿ ಸಿಗುತ್ತೆ. ಇದನ್ನು ನಾವು ತಿನ್ನೋದ್ರಿಂದ ನಮ್ಗೆ ಆರೋಗ್ಯ ಕೂಡ ಸಹ ತುಂಬ ಒಳ್ಳೆಯದು. ನೋಡಿ ಅದು ಆ ಹಸಿ ಖಾರ, ಆ ಮೆಣಸು ಜೀರಿಗೆ ಹಾಕಿರೋಕ್ಕೆ ಸಖತ್ತಾಗಿದೆ. ಇದನ್ನ ನೀವು ಹೊಲ್ಕಳಲ್ಲಿ ಕುಟ್ಕೋತಿರಲ್ಲ, 1-2 ಸಲ ತೊಳ್ಕೊಳ್ಳಿ ಸಾಕು. ಯಾಕಂದರೆ ಇದರಲ್ಲಿರ್ತಕ್ಕಂಥ ಹುಳಿ ಅಂಶ ಸ್ವಲ್ಪ ಹಾಗೆ ಇರಬೇಕು ಇದರಲ್ಲಿ. ಆವಾಗಲೇ ಇದು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದುವರೆಗೂ ನಮ್ಮ ಚಾನಲ್ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಐಡಿ ನಾವು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀವಿ. ನೀವು ಅದಕ್ಕೆ ಸಪೋರ್ಟ್ ಮಾಡಿ. ಮತ್ತು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಮುಂದಿನ ವೀಡಿಯೋಗೆ ಹಾಕ್ಕೊಳ್ಳೋಕ್ಕೆ ತುಂಬ ಉಪಯೋಗವಾಗಿರುತ್ತೆ. ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ನಮ್ಮದು ಹೊಸ ಚಾನಲ್ಲು ನೀವೇ ನೋಡ್ತಾ ಇದ್ದೀರಲ್ಲ, ನಮ್ಮದೊಂದು 1.5 ತಿಂಗಳು 2 ತಿಂಗಳಾಗಿದೆ ಅಷ್ಟೇ. ದಯವಿಟ್ಟು ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. ನಮಗೆ ಮುಂದಿನ ವೀಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಇದೇ ರೀತಿ ನಾವು ಕಾಡಿನಲ್ಲಿ ಸಿಗ್ತಕ್ಕಂಥ ಪದಾರ್ಥ ಮತ್ತು ನಮ್ಮ ಹಳ್ಳಿ ಕಡೆ ಸಿಗ್ತಕ್ಕಂಥ ಪದಾರ್ಥನ ನಿಮ್ಗೆ ತೋರಿಸ್ಕೊಡ್ತೀವಿ. ಮತ್ತು ಇನ್ನೂ ಹೆಚ್ಚಾಗಿ ವೀಡಿಯೋ ಹಾಕೋಕ್ಕೆ ನಮಗೆ ಸಪೋರ್ಟ್ ಆಗುತ್ತೆ. ಇದುವರೆಗೂ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಎಲ್ಲರಿಗೂ ತುಂಬ ಥ್ಯಾಂಕ್ಸ್. ಅಂಬರೀಷ್ ಹೇಗಿದೆ? ಸೂಪರ್ ಆಗೈತೆ. ತೊಗರಿ ಇರೋದ್ರಿಂದ ಸೀಗೆ ಸೊಪ್ಪು ಥರ ಐತೆ. ತುಂಬ ಚೆನ್ನಾಗಿದೆ. ಎಲ್ಲರಿಗೂ ಥ್ಯಾಂಕ್ ಯು.